ನಾಡಿನ ಜನರನ್ನ ಸಲಹುತ್ತಾ ಭಕ್ತರ ಇಷ್ಟಾರ್ಥವನ್ನ ಈಡೇರಿಸುವ ಆರಿಕೋಡಿ ಚಾಮುಂಡೇಶ್ವರಿ ದೇವಿಯ ತುಳು ಭಕ್ತಿಗೀತೆ ಬಿಡುಗಡೆಗೊಂಡಿದೆ. ನಿನ್ನೆ ಶ್ರೀ ಕ್ಷೇತ್ರ ಆರಿಕೋಡಿಯ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ನಡೆದ ವರ್ಷಾವಧಿ ಜಾತ್ರೋತ್ಸವದಲ್ಲಿ ಆರಿಕೋಡಿ ಕ್ರಿಯೇಷನ್ ಅರ್ಪಿಸುವ ಅಪ್ಪೆ ಚಾಮುಂಡಿ ತುಳು ಭಕ್ತಿಗೀತೆಯ ವಿಡಿಯೋವನ್ನ ಕ್ಷೇತ್ರದ ಧರ್ಮದರ್ಶಿಗಳಾದ ಹರೀಶ್ ಆರಿಕೋಡಿ, ತುಳು ಚಲನಚಿತ್ರ ನಟಿ ನವ್ಯ ಪೂಜಾರಿ, ಮಾಡೆಲ್ ಐಶ್ವರ್ಯ ಲೋಹ್ರಿ, TV9ನ ಆಂಕರ್ ಶಮಂತ್ ರಾಜ್ ಹಾಗೂ ಅನೇಕ ಗಣ್ಯರು ಬಿಡುಗಡೆಗೊಳಿಸಿದರು. ಇನ್ನು ಆರಿಕೋಡಿ ಕ್ಷೇತ್ರದ ಚಾಮುಂಡೇಶ್ವರಿ ದೇವಿಯ ವೈಭವವನ್ನ ವರ್ಣಿಸುವ ಹಾಡು ಇದಾಗಿದ್ದು, ಅಕ್ಷಯ್ ಶೆಟ್ಟಿ ಪಡಂಗಡಿ, ಗಣೇಶ್ ಕೊಕ್ಕಡ, ದೀಕ್ಷಿತ್ ಮಡಿವಾಳ ಧರ್ಮಸ್ಥಳ ಇವರ ನಿರ್ಮಾಣದಲ್ಲಿ ಈ ಹಾಡು ಮೂಡಿಬಂದಿದೆ. ಹಾಡಿಗೆ ತುಳುನಾಡ ಕಲಶ GS ಗುರುಪುರ ಸಾಹಿತ್ಯ ರಚಿಸಿದ್ದಾರೆ. ಚೈತ್ರ ಗಾಣಿಗ ಕಲ್ಲಡ್ಕ ಇವರ ರಾಗ ಸಂಯೋಜನೆ ಗಾಯನವಿದೆ. ಸುಭಾಷ್ ಮೆಜಾರ್ ಎಸ್ ಕೊಳಲು ಹಾಗೂ ಗಣೇಶ್ ಸಂಪಿಗೆ ಇವರ ಸಂಗೀತವಿದ್ದು, ಸಂಕಲನ ಪ್ರಚಾರ ಕಾರ್ಯವನ್ನ ಪ್ರಸಾದ್ ಕೊಳಂಬೆ ಮಾಡಿದ್ದಾರೆ. ಇನ್ನು ಗಣೇಶ್ ಅದ್ಯಪಾಡಿ ಇವರ ಚಿತ್ರೀಕರಣದ ಕೈಚಳಕ ಹೊಸ ರೂಪವನ್ನ ನೀಡಿದೆ. പുണ്യതലതാ നിരലാടിട്ട്